ಮಾನ್ಯ ಜಿ ಪರಮೇಶ್ವರ್ ಸಾಹೇಬರು ಒಬ್ಬರು, ಖರ್ಗೆ ಸಾಹೇಬರು ಒಬ್ಬರು, ಮತ್ತು ಇಂಥ ನಾಯಕರನ್ನೆಲ್ಲ ತೊಡೆದು ಮುಖ್ಯಮಂತ್ರಿ ಆಗ್ತಾರೆ. ಕೆಲವು ಘಟಬಂಧನ್ ಅಂತಕ್ಕಂಥದ್ದು, ಘಟಬಂಧನ್ ನಾನು ಒಳಗೆ ಇಲ್ಲಿ ಓಲೈಕೆ ಮಾಡ್ಕೊಳ್ತಕ್ಕಂಥದ್ದನ್ನ ಬಿಟ್ಟು ಎಲ್ಲರೂ ಜನರು ಅಭಿಪ್ರಾಯಗಳನ್ನು ತೆಗೆದುಕೊಂಡು ದಯವಿಟ್ಟು ನೀವು ಇಲ್ಲಿ ಎಲೆಕ್ಷನ್ಗೆ ಇದು ನಿಂತರೆ ಬಹಳ ಒಳ್ಳೆಯದಂದು ಹೇಳಿ, ಅವರು ಮಾಡಿಲ್ಲ ಅಂತ ಹೇಳಿದ್ರೆ ನಾನು ಇವರು ಮನಸ್ಸುಗಳಲ್ಲಿ ಬೇರೆ ಊರು ಬೇಕು. ಅದೇ 20 ವರ್ಷದಿಂದ ನಾವು ಕೇಳ್ತಾ ಇದ್ದೀರಲ್ಲ ಸರ್, 20 ವರ್ಷಗಳಿಂದ, ಒಂದು ದಿವಸ ಎರಡು ದಿವಸ ಅಲ್ಲ, ಇದು ಬಹಳ ವರ್ಷಗಳಿಂದ ನಮ್ಮ ಒಂದು ಒತ್ತಾಯ ಐತೆ ಸರ್. ಇದರಿಂದ ಸರ್ ಕಾಂಗ್ರೆಸ್ ವಿರುದ್ಧ ಮಾಡ್ತೀನಿ ಅಂತಕ್ಕಂಥದ್ದೆಲ್ಲ ನಾವು ಒತ್ತಾಯ ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ಗೆ ವಿರುದ್ಧ ನಾವು ಮಾಡಬೇಕಂತಕ್ಕಂಥದ್ದೆಲ್ಲ ನಾವು ನಮ್ಮ ಜನಾಂಗ ಇಡೀ ಕಾಂಗ್ರೆಸ್ ಪಕ್ಷನೇ ನಂಬ್ಕೊಂಡು ಬದುಕ್ತಾ ಇದ್ದೀರಿ. ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದೀರಿ. ನಮ್ಮಿಂದ ರಾಷ್ಟ್ರ ನಾಯಕರು, ರಾಜ್ಯ ನಾಯಕರುಗಳು, MLAಗಳು, MPಗಳು, ಮಂತ್ರಿಗಳು ಆಗಿದ್ದಾರೆ ಸರ್. ಇವತ್ತು ಘಟಬಂಧನ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಘಟಬಂಧನ್ ಅಂತಕ್ಕಂಥದ್ದನ್ನು ಅವ್ರು ನಂಬಿಕೊಂಡು ಸಿದ್ದರಾಮಯ್ಯ ಬಂದರೆ ಇಲ್ಲಿ, ಯಾಕಂದ್ರೆ ಸಂಸದರು ಇಲ್ಲಿ 7 ಬಾರಿ ಗೆದ್ದಿರ್ತಕ್ಕಂಥವ್ರು KH ಮುನಿಯಪ್ಪನವರು, ಅವರನ್ನ ಇದೇ ಘಟಬಂಧನ್ ಸೋಲಿಸೋದಕ್ಕೆ ಪ್ರಯತ್ನ ಪಡ್ತು. ಯಾಕಂದರೆ ಪಕ್ಷಗಳು ಬಿಟ್ಟು ಪಕ್ಷಗಳಿಗೆ ಅವರು ಜಂಪ್ ಆಗ್ತಾ ಇದ್ದಾರೆ. ಹಾಗಾಗಿ ಅವನು ನಂಬೋದು ಬೇಡ, ಇಡೀ ಜನಾಂಗನ ನಂಬಲಿ, ಎಲ್ಲ ಸಮುದಾಯಗಳನ್ನ ನಂಬಿಕೊಂಡು ಸಿದ್ದರಾಮಯ್ಯ ಅವರು ಬರಲಿ ಅಂದು ನನ್ನ ಅಭಿಪ್ರಾಯ ಸರ್.